ಕರ್ತನಲ್ಲಿ ಒಂದು ಪ್ರಿಯ ಸಹೋದರ ಸಹೋದರರೇ, ಕರ್ತನ ಭಯವೇ ಜ್ಞಾನಕ್ಕೆ ಮೂಲವು. ಎಲ್ಲ ಕಾರ್ಯದಲ್ಲೂ ಎಲ್ಲ ವಿಷಯದಲ್ಲೂ ನಾವು ಕರ್ತನಿಗೆ ಒಳಪಟ್ಟು, ಕರ್ತನ ಚಿತ್ತಕ್ಕೆ ಒಳಪಟ್ಟು, ಆತನ ವಾಕ್ಯ ಒಳಪಟ್ಟು, ಆತನಿಗೆ ಮೆಚ್ಚುಗೆ ಆದದ್ದನ್ನೇ ಮಾಡುವಂಥ ವ್ಯಕ್ತಿಗಳಾಗಿರಬೇಕು. ನಮ್ಮನ್ನು ಮನುಷ್ಯರು ನೋಡದೇ ಇರಬಹುದು, ಯಾರು ನೋಡದೇ ಇರಬಹುದು, ಆದರೆ ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ. ಆತನಿಗೆ ವಿಧೇಯನಾಗಿ, ಆತನನ್ನು ನಾವು ಬೇಸರಗೊಳಪಡಿಸದೆ ಆತನಿಗೆ ಸಂತೋಷ ತರುವಂಥ ಕಾರ್ಯಗಳನ್ನೇ, ಆತನ ಚಿತ್ತಕ್ಕೆ ಒಳಪಡುವಂಥ ಕಾರ್ಯಗಳನ್ನೇ, ಆತನಿಗೆ ಮೆಚ್ಚುಗೆ ಆಗುವಂಥ ಸಂಗತಿಗಳನ್ನು ಮಾಡುವಂಥ ವ್ಯಕ್ತಿಗಳಾಗಿರಬೇಕು. ಆತನನ್ನು ಯಾವತ್ತೂ ನಾವು ಬೇಸರಗೊಳಪಡಿಸಬಾರ್ದು. ಆತನನ್ನು ಯಾವತ್ತೂ ನಾವು ಸಂತೋಷಪಡಿಸುವರಾಗಿರಬೇಕು. ನಾವೇನೇ ಮಾಡಿದರೂ ಆತನ ಮಹಿಮೆಗಾಗಿ ಮಾಡುವರಾಗಿರಬೇಕು. ಆತನ ಹೆಸರನ್ನು ಮೇಲಕ್ಕೆತ್ತಬೇಕು. ಆತನ ನಾಮವು ಯಾವತ್ತೂ ಪ್ರಖ್ಯಾತಿಗೆ ಬರುವಂಥ ರೀತಿಯಲ್ಲಿ ನಾವು ಜೀವಿಸಬೇಕು. ಸೊ ಆತನ ಹೆಸರನ್ನು ನಾವು ಪ್ರಖ್ಯಾತಿಗೆ ತರಬೇಕು. ಕರ್ತನ ಭಯದಲ್ಲಿ ನಾವು ಜೀವಿಸೋಣ. ಯಾಕಂದರೆ ಮನುಷ್ಯರು ನೋಡದೇ ಇರ್ಬೋದು, ಆತನ ನಮ್ಮನ್ನು ನೋಡ್ತಿದ್ದೇನೆ. ಆತನ ಕಣ್ಣುಗಳು ನಮ್ಮನ್ನು ಯಾವಾಗಲೂ ನೋಡ್ತಾ ಇದೆ. ಸೊ ಅದನ್ನು ನಾವು ನೆನಪಿನಲ್ಲಿ ಇಟ್ಕೊಂಡು, ಯಾರು ನೋಡದೇ ಇರಲಿ, ತಂದೆ ತಾಯಿ ನೋಡದೇ ಇರಲಿ, ಗಂಡ ನೋಡದೇ ಇರಲಿ, ಹೆಂಡತಿ ನೋಡದೇ ಇರಲಿ, ಆಫೀಸ್ ಬಾಸ್ ನೋಡದೇ ಇರಲಿ, ಯಾರೇ ನೋಡದೇ ಇರಲಿ, ಮನುಷ್ಯರ ಕಣ್ಣನ್ನು ನಾವು ತಪ್ಪಿಸ್ಬೋದು, ಆದರೆ ದೇವರ ಕಣ್ಣನ್ನು ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ. ಆತನ ಕಣ್ಣುಗಳು ನಮ್ಮನ್ನು ಯಾವಾಗಲೂ ನೋಡ್ತಾ ಇದೆ. ಸೊ ಆತನಿಗೆ ನಾವು ಭಯಪಟ್ಟು ಆತನಿಗೆ ಮೆಚ್ಚುಗೆ ಅದನ್ನೇ ನಾವು ಮಾಡುವ, ಆತನಿಗೆ ಮಹಿಮೆ ತರುವಂಥ ಕಾರ್ಯಗಳಲ್ಲಿ ಮಾತ್ರ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು. ಯಾರಿಲ್ಲದಿದ್ದಾಗಲೂ ಕೂಡ ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ. ಆತನಿಗೆ ನಾವು ಲೆಕ್ಕ ಕೊಡಬೇಕಾಗಿದೆ. ಆತನಿಗೆ ಆತನ ಎದುರಲ್ಲಿ ನಾವು ನಿಲ್ಲಬೇಕಾಗಿದೆ ಒಂದಿನ. ಸೊ ಆತನಿಗೆ ಮೆಚ್ಚುಗೆ ಆದ ಕಾರ್ಯಗಳನ್ನೇ ಮಾಡಿರಿ. ಆತನಿಗೆ ಭಯಪಟ್ಟು ಆತನನ್ನು ಪ್ರೀತಿಸುತ್ತಾ ನೀವು ಜೀವಿಸಬೇಕಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಗಾಡ್ ಬ್ಲೆಸ್ ಯು ಆಲ್ ಹೂ ಎವರ್ ವಾಚ್ ದಿಸ್. ಐ ಬಿಲೀವ್ ದಟ್ ಗಾಡ್ ಹ್ಯಾಸ್ ಸ್ಪೋಕನ್ ಟು ಯು ಥ್ರೂ ದಿಸ್. ಗಾಡ್ ಬ್ಲೆಸ್ ಯು ಆಲ್.